ಪ್ರತಿಭಟನೆ ನಡೆಸಿದ್ದೀವಿ. ಯಾಕಂದರೆ ನಮ್ಮ ಬೇಡಿಕೆಗಳಿಗೆ ಯಾರು ಸ್ಪಂದಿಸ್ತಾ ಇಲ್ಲ. ಶಿಕ್ಷಣ ಸಚಿವರಿಗೂ ನಾವು ಮನವಿ ಮಾಡ್ಕೊಂಡಿದ್ವಿ, ನೋಡೋಣ ಕೃಪಾಂಕ ಅಂಕ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಕೃಪಾಂಕ ಕೊಟ್ಟರೂ ನಾವು ನಮ್ಗೆ ಅದರಲ್ಲಿ ತೃಪ್ತಿ ಆಗೋ ಥರ ಇಲ್ಲ. ದಯವಿಟ್ಟು ನಮ್ಗೆ ಅಟೆಂಡ್ ಆದವ್ರನ್ನೆಲ್ಲ ಪಾಸ್ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ. ಪರೀಕ್ಷೆ ಬಂದರೆ ಪಾಸ್ ಆಗಲ್ಲ ಅಂತಾರೆ ಅಂತ ಇಲ್ಲ. ಈ ಬೆಳವಣಿಗೆ ಏನಾಗಿದೆ ಅಂದರೆ ಈಗ ಕೋವಿಡ್ ಕಾರಣದಿಂದ ಈ ಸಿಚುವೇಶನ್ ಎಲ್ಲರೂ ನೋಡಿರ್ತೀರ. ಎಲ್ಲ ದ್ವಿತೀಯ ವಿದ್ಯಾರ್ಥಿಗಳು ಪಾಸ್ ಅಂತ ಹೇಳಿದ್ರು, ಮತ್ತು ಫ್ರೆಷರ್ ಮಾತ್ರ ಪಾಸ್ ಅಂತ ಆಮೇಲೆ ಹೇಳಿದ್ರು, ಆಮೇಲೆ ರಿಪೀಟರ್ನ ಕೇಸ್ ಹಾಕಿದ್ರು, ಮತ್ತು ಅವ್ರ ರಿಪೀಟರೆಲ್ಲ ಪಾಸ್ ಅಂದರು. ಕೊನೆಗೆ ನಮಗೆ ನಮಗೂ ಗೊತ್ತಿಲ್ಲ ಆಶ್ಚರ್ಯ, ಕೊನೆಗೆ ನಾವು ಸಿಕ್ಕಾಕೊಂಡಿದ್ವಿ, ನಮ್ಗೆ ಗೊತ್ತಿಲ್ಲ. ನಾವು ಅದರಿಂದ ಪಾಸ್ ಆಗ್ತೀವಿ ಅಂತ ಅಂದ್ಕೊಂಡಿದ್ವಿ. ಈ ಬೆಳವಣಿಗೆಯಿಂದ ನಮ್ಮನ್ನು ಕಡೆಗಳಿಗೆಯಲ್ಲಿ ಕೈಬಿಟ್ಟು ನಮ್ಮ ಎಕ್ಸಾಮ್ ನಡೆಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಏನು ಮೇನ್ ರೀಸನ್ ಅಂದರೆ ದಾಖಲಾತಿಲ್ಲ ಅಂತ ಕಾರಣ ತಗೊಂಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ಹೋರಾಟಕ್ಕೆ ಇದ್ದೀವಿ. ಅಕಸ್ಮಾತ್ ನಾವೇನಾದರೂ ಮತ್ತೆ ಇವರೇನಾದರೂ ನಮಗೆ ಸ್ಪಂದಿಸಲಿಲ್ಲ ಅಂದರೆ ನಾವು ಯಾರು ಎಕ್ಸಾಮ್ಗೆ ಅಟೆಂಡ್ ಆಗೋದಿಲ್ಲ, ಇವಾಗಲೇ ಫೇಲ್ ಆಗಿದ್ದೀವಿ ಅಂತ ನಾವು ಇಲ್ವಾ ಇವಾಗಲೇ ಕುತ್ಕೊಂತೀವಿ ನಾವು ರೋಡಲ್ಲಿ, ಮತ್ತೆ ಹೋರಾಟಕ್ಕೆ ಇಳಿತೀವಿ. ಅದಕ್ಕೆಲ್ಲ ನೇರ ಹೊಣೆ ಈ ಯಾರು ಈ ಇಲಾಖೆ ಆಗಿರ್ಬೋದು ಮತ್ತು ಈ ಸರ್ಕಾರ ಆಗಿರ್ಬೋದು ಅವರೇ ಹೊಣೆ ಆಗ್ತಾರೆ. ಇನ್ ಕೇಸ್ ಯಾರಾದರೂ ಈ ಕುತ್ತಾದರೆ ಈ ಕೋವಿಡ್ ಮಹಾಮಾರಿ ಯಾರಾದರೂ ಕುತ್ತಾದರೆ ಜವಾಬ್ದಾರಿ ಅವರೇ ಒತ್ಕೊಬೇಕು ಅಂತಲೂ ಹೇಳಿರ್ತೀವಿ. ಮನವಿ ಸರ್, ಈ ಬಾರಿ ಜಿಟಿಪಿ ಎಲ್ಲ ವಿದ್ಯಾರ್ಥಿಗಳನ್ನ ಪ್ರಮೋಟ್ ಮಾಡಿದ್ದಾರೆ, ಅದರಲ್ಲಿ ಖಾಸಗಿ ವಿದ್ಯಾರ್ಥಿಗಳು ಅಂತ ಪರಿಗಣನೆ ಮಾಡಿದ್ದಾರೆ ಸರ್, ಯಾವುದೇ ಇದಿಲ್ಲ ಅಂದ್ಬಿಟ್ಟು. ಪ್ರತಿ ವರ್ಷನೂ ಎಲ್ಲರಿಗೂ ಎಕ್ಸಾಮ್ ಪ್ರಮೋಟ್ ಸುಮ್ಮನೆ ಮಾಡಿದ್ದಾರೆಪ್ಪ? ಇಲ್ಲ ಇಲ್ಲ ಸರ್, ಪಿ ಯು ಸಿಯಲ್ಲಿ ಅವರ ಮಿಡ್ ಟರ್ಮ್ ಎಕ್ಸಾಮಿನೇಷನ್ನ ರಿಸಲ್ಟ್ಸ್ನ ನೋಡ್ಕೊಂಡು ಅವರ ಕ್ಲಾಸ್ ಇದ್ರ ಪರ್ಫಾರ್ಮೆನ್ಸ್ ನೋಡ್ಕೊಂಡು ಮಾಡಿರೋದು. ನಿಮ್ಗೆ ಏನು ಇಲ್ಲದೆ ಇರೋದನ್ನು ಹೇಗಪ್ಪ ಮಾಡ್ತಾರೆ? ಕಂಡಕ್ಟ್ ಮಾಡೋದ್ರೂ ನಮಗೂ ಒಂಚೂರು ಅವಕಾಶ ಸರ್, ಯಾಕಂದ್ರೆ ಇದ್ರಲ್ಲಿ ಆಲ್ರೆಡಿ ಗ್ರೇಸ್ ಮಾರ್ಕ್ಸ್ ಏನಾದರೂ ಕಳಿಸಿ ಸರ್, ಇದು ಇಲ್ಲ ಹತ್ತು ಗೇಮ್ಸ್ ಮಾರ್ಗಸೂಚಿ ಅವ್ರು ಕಳಿಸಿದ್ರು ಸರ್, ರಿಪೀಟ್ ಅದೇ ಥರ ಮಾಡ್ಕೊಡಿ. ಅಟೆಂಡ್ ಪಾಸ್ ಮಾಡ್ತೀವಿ ಸರ್, ಏನು ಕೇಳಿ ಪ್ರತಿ ವರ್ಷ ಬರ್ತೀವಿ ಸರ್. ಸರಳವಾಗಿರಲಿ ಅಂತ, ಎಕ್ಸಾಮ್ ಬೇಕಾದ್ರೆ ಸರಳವಾಗಿರಲಿ ಅನ್ನೋಂಥದ್ದನ್ನು ಹೇಳೋಣ. ಆದರೆ ನಿಮ್ಗೆ ಇನ್ನೊಂದಪ್ಪ, ನಾನು ಹೇಳ್ತಿರೋದು ನಿಮಗೆ ಕೋವಿಡ್ನ ಕಾರಣಕ್ಕೋಸ್ಕರ ಕ್ಲಾಸಸ್ಸನ್ನು ಮಿಸ್ ಆಯ್ತೇನಪ್ಪ, ಏನಿಲ್ಲ ನೀವು ಮನೆ ಕುತ್ಕೊಂಡು ಓದ್ತಿದ್ದು, ಮುಂಚೆನೂ ಓದ್ತಿದ್ದವರು ಈಗಲೂ ಓದ್ಬೇಕು. ಪ್ರತಿ ಬಾರಿ ಒಂದೇ ಸರ್ತಿ ಫಲಿತಾಂಶ ಬರ್ತಿತ್ತು, ನಮ್ಮಲ್ಲಿ ವಿದ್ಯಾವಂತ ವಿದ್ಯಾರ್ಥಿಗಳು ಮುಂದೆ ಎಜುಕೇಷನ್ ಮಾಡ್ತಿದ್ರು, ಇವಾಗ ಅದಿಲ್ವಲ್ಲ ಸರ್, ಎಲ್ಲ ಕಾಲೇಜಲ್ಲಿ ಭರ್ತಿ ಆಗ್ಬಿಟ್ಟಿದೆ. ನಾನು ಎಕ್ಸಾಮ್ ಮಾಡಿ ರಿಸಲ್ಟ್ ರಿಸಲ್ಟ್ ಎಷ್ಟು ಹೊತ್ತು ಬಂದರೂ ನಿಮ್ಗೆ ಎಲ್ಲರಿಗೂ ಪಾಸ್ ಆದಂಥವ್ರಿಗೆ ಕಾಲೇಜಿನ ವ್ಯವಸ್ಥೆ ಮಾಡುವಂಥದ್ದು ನಮ್ಮ ಸರ್ಕಾರದ ಕೆಲಸ ನಾವು ಮಾಡ್ತೀವಿ ಸರ್. ಈಗ ಅಲ್ಲಿ ತರಡೇ ಬಂದಿದ್ದಾರೆ ಸರ್, ರಾಜ್ಯದಲ್ಲಿ ತರಡೇ ಆಗಮಿಸಿದೆ ಕೊರೋನಾ ಸರ್, ನಮ್ಗೆ ಸಪ್ಲಿಮೆಂಟ್ರಿ ಅವಕಾಶ ಇಲ್ಲ ಸರ್. ಇವಾಗ ನೋಡಿ ಅವ್ರಿಗೆ ತೃಪ್ತಿ ಆಗಿಲ್ಲ ಅಂದ್ರೆ ನಾನು ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ, ನಿಮಗೆಲ್ಲರೂ ಈ ಕೋವಿಡ್ ಕಾರಣಕ್ಕೋಸ್ಕರ ನೀವು ಅಭ್ಯಾಸ ಮಾಡೋದಕ್ಕೆ ಏನೋ ತೊಂದರೆ ಆಗಿದೆಯೇನಪ್ಪ? ನಾನು ಆರ್ಥಿಕತೆಗೂ ಅಭ್ಯಾಸ ಮಾಡೋದಕ್ಕೂ ಏನು ಸಂಬಂಧ ಇಲ್ಲ. ನಾವು ಟ್ಯೂಷನ್ ತಗೊಳಕ್ಕಾಗಲ್ಲ ಸರ್, ಈ ಬಾರಿ ಕೋವಿಡ್ ಇದೆ, ಲಾಕ್ಡೌನ್ ಇತ್ತು ಸರ್, ಸೌಲಭ್ಯಗಳು ಎಲ್ಲ ನೇವಾತು ನೇವಾ ಕಣಪ್ಪ. ನಿಮಗೋಸ್ಕರ ಎಕ್ಸಾಮ್ ಮಾಡ್ತಿರೋದಪ್ಪ, ನಮಗೋಸ್ಕರ ಎಕ್ಸಾಮ್ ಮಾಡ್ತಿರೋದು, ನಿಮ್ಮ ನಾಳೆ ಬೆಳಗ್ಗೆ ನಿಮ್ಮ ಭವಿಷ್ಯಕ್ಕೆ ಬೇಕಾಗಿದ್ದಕ್ಕೋಸ್ಕರ ಎಕ್ಸಾಮ್ ಮಾಡ್ತಿರೋ. ಎಕ್ಸಾಮ್ ಬರೀತೀವಿ ಸರ್, ನಡೀತೀವಿ ಎಕ್ಸಾಮ್ ಬರೆಯೋದಕ್ಕೆ. ಆಮೇಲೆ ನೋಡೋಣ, ಒಂದು ಇದು ಗ್ರೇಸ್ ಮಾರ್ಕ್ಸ್ ಅಂತ ಇದ್ದೀರಾ ಅದು ಹೇಳ್ತೀನಿ, ಬಟ್ ಸುಮ್ ಪಾಸ್ ಅನ್ನೋ ಇಲ್ಲ ಬೇಡ ಸರ್, ಎಕ್ಸಾಮ್ ಮಾಡಿ ಸರ್. ನಾವು ಅದ್ರ ಕೇಳಲ್ಲ ಸರ್, ನಾವು ಗ್ರೇಸ್ ಮಾರ್ಕ್ಸ್ ಅನ್ನೋದು. ಆಯ್ತು ಕೊಡಿ ಸರ್, ಸ್ವಲ್ಪ ಇದು ಮಾಡಿ ಸರ್, ಏನು ಲೇಟ್ ಆಗ್ತಾ ಇದೆ, ತರಬೇತಿ ಬೇರೆ ಬಂದಿದೆ, ಕರೋನಾ ಬೇರೆ, ನಮಗೂ ಒಂದು ಅವಕಾಶ ಕೊಡಿ ಸರ್, ಮುಂದಿನ ಎಜುಕೇಷನ್ಗೆ ಸರ್.